ಒಂದೇ ಒಂದು ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ. ತಂದೆ ತಾಯಿಗಳ ಕಣ್ಣೀರು ಒರೆಸುವಂತ ಮಕ್ಕಳಾಗ್ರಿ, ಕಣ್ಣೀರು ಬರೆಸುವಂತ ಮಕ್ಳು ಯಾರು ಆಗಕ್ ಹೋಗ್ಬೇಡ್ರಿ, ದಯವಿಟ್ಟು ಹೇಳ್ತೀನಿ. ಯಾಕಂದ್ರ ಮುಂದಿನ ದಿನಮಾನ ಬಹಳ ಸೂಕ್ಷ್ಮತೆಯಿಂದ ಕೂಡಿರ್ತದೆ. ಕೂತಲ್ಲೇ ಬೆಂಕಿ ಹತ್ತತಿ, ನಿಂತಲ್ಲೇ ಬೆಂಕಿ ಹತ್ತತಿ, ಅಂತ ದಿನಮಾನ ಬರ್ತತಿ. ಯಾಕಂದ್ರ ಪಾಪ ಕರ್ಮದ ಲೆಕ್ಕ ಲೆಕ್ಕ ಕೇಳಕ ಬರ್ತಾನ ಹೊಸ್ತಾದ. ನಿಮ್ಮೆಲ್ಲರ ಲೆಕ್ಕ ಕೇಳ್ತಾನ. ತಪ್ಪು ಮಾಡಿದವ್ರ ಹನಿ ಕಿತ್ ಕೇಳ್ತಾನ, ಸುಳ್ಳು ಹೇಳವ್ರನ್ನ ಕಿವಿಗೆ ಹಳ್ಳ ಹಚ್ಚಿ ಕೇಳ್ತಾನ. ನಿಮ್ಮೆಲ್ಲರ ಲೆಕ್ಕ ಕೇಳೋಂತ ಹೊಸ್ತಾದ ಹುಟ್ಟಿ ಬರ್ತಾನ. ಅದಕ್ಕೆ ಆ ದಿನಮಾನ ನಮಗ ಯುವ ಪೀಳಿಗೆ ಬರಬಾರ್ದಂದ್ರ ಹೇಳ್ಯಾನ ಮುತ್ಯ, ಜೋಳ ಹಾರ್ತತಿ, ಗಟ್ಟಿ ಬೀಜ ಒಂದೇ ಉಳಿತೈತೆ ಅಂತ ಹೇಳ್ಯಾನ. ಇದರ ಅರ್ಥ ದಾನ ಧರ್ಮ ಪರೋಪಕಾರ ಯಾರು ಮಾಡ್ತಾರೋ ಅವ್ರು ಉಳಿತಾರ, ಧರ್ಮಕ್ಕೆ ಯಾರು ತಲೆ ಬಾಗ್ತಾರೋ ಅವ್ರು ಉಳಿತಾರ. ಅದಕ್ಕೆ ನೀವೆಲ್ಲರೂ ಹೇಳೋದಿಷ್ಟೇ, ತಂದೆ ತಾಯಿಗಳ ಕಣ್ಣೀರು ಒರೆಸುವಂತ ಮಕ್ಕಳಾಗುನು ಒಂದೇ ತಾಯಿಯ ಮಕ್ಕಳಾಗಿದ್ದು ಈ ಒಂದು ಬಬಲಾದಿ ಹೆಸರ ಇಡೀ ಜಗತ್ನ್ಯಾಗ ಅಜರಾಮರವಾಗಿ ಉಳಿಬೇಕಂದ್ರ ಸದಾಶಿವನ ಆಶೀರ್ವಾದ ಇತ್ತಂದ್ರ ಒಂದು ಮುಂದಿನ ದಿನಮಾನಗಳಲ್ಲಿ ಎಲ್ಲ ಜನಾಂಗಕ್ಕೂ ಈ ಒಂದು ಜಗತ್ತಿಗಾಗ್ಲಿ ಯಾವುದೇ ಒಂದು ಮೂಲೆಗಳಲ್ಲಿ ಮಾರಕ ರೋಗ ಬಾರದೇ ಇರ್ಲಿ ಅಂತ ಹೇಳಿ ಆ ಸದಾಶಿವನ ಆಶೀರ್ವಾದ ಇತ್ತಂದ್ರೆ ಇಡೀ ಜಗತ್ತೆಲ್ಲ ಬೆಳಕಾಕತ್ತಂತ ಹೇಳಕ್ ಹೆಮ್ಮೆ ಅನಿಸ್ತದೆ. ಅದಕ್ಕೆ ನೀವೆಲ್ಲರೂ ಇಷ್ಟೇ ಮಾಡೋಣ, ಒಂದು ತಂದೆ ತಾಯಿಗಳು ಹಾಕಿಕೊಟ್ಟಂತ ಮಾರ್ಗದರ್ಶನ, ಒಂದೇ ತಾಯಿಯ ಮಕ್ಕಳು ಹಿರಿಯರು ಹಾಕಿಕೊಟ್ಟಂತ ಮಾರ್ಗದರ್ಶನದಾಗ ಹೋಗೋನು. ಅದಕ್ಕೆ ಮುಂದಿನ ದಿನ ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತೇಳಿ ಆ ಸದಾಶಿವನ ಪಾದ ಕಮಲಿಗೆ 2 ಮಾತುಗಳನ್ನ ಅರ್ಪಿಸಿ, ಮೂರ್ಲೋ ಪುಂಡಿ ಪಚಾಕಿ ದೋಸ್ತರೋ ದಿನ್ ಬಕಾಲಿ ಪಚಾಕಿ ದೋಸ್ತರೋ ದಿನ್ ಜಯ ಜಯ ನಂ ಪಾರ್ವತಿ ಶಿವರ ರಮಾದೇವ್. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರ ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ಚೀಟಿ ಚಿಪ್ಪಟಿ ಮಾಡವರ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ನಾಂದವರ ಗಂಡ, ಅಡಿವೆಯಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತಾ ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮೆ. 1,80,000 ಪಾಚೋ ಪೈಗಂಬರ್ ಜಂಗಮ ಜಿತಾಪಿರ್. ಮೂರ್ಲೋ ಪುಂಡಿ ಪಚಾಕಿ ದೋಸ್ತರೋ ದಿನ್ ಪಕಾಲಿ ಪಚಾಕಿ ದೋಸ್ತರೋ ದಿನ್ ಜಯ ಜಯ ನಂ ಪಾರ್ವತಿ ಶಿವರ ರಮಾದೇವ್.